डेव्हलपमेंट ಆಗಬೇಕು ಅಂದ್ರದ ಪಾಣಿ ಜಾಣಿ ರಸ್ತೆಸ ಅನಿ ಪಾಣಿ ಸರ್ಕೆ ಶಿರಾಣಿ ಯಾವ ವರ್ಷ ಎಲ್ಮೋಸ್ಟ್ ಬಿಜೆಪಿ ಕ್ಯಾಪಿಟಿ ಅಂತ ನಗರ ಯೋಶಕ್ತ ಹಾ ಓಣಿಲ್ಲ ಬರೆ ಈಗ ಪನ್ ಬರಬರ ಈಗ ರಣೀಬಾ ತ್ರೈಮಾತ ನ್ಯೂಸ್ ಚಾನೆಲ್ ನಲ್ಲಿ ನೋಡುವ ಎಲ್ಲ ವೀಕ್ಷಕರಿಗೆ ಸ್ವಾಗತ ಮೇ 10 ಕ್ಕೆ ಎಲೆಕ್ಷನ್ ಮೇ 10 ಕ್ಕೆ ಎಲೆಕ್ಷನ್ ಕರ್ನಾಟಕ ವಿಧಾನಸಭೆ ಎಲೆಕ್ಷನ್ ಬಗ್ಗೆ ರಾಮನಗರ ಜನತೆ ಏನು ವಿಚಾರ ಅವರಿಗೆ ಕೇಳುವ ಮೇ 10 ಕ್ಕೆ ಎಲೆಕ್ಷನ್ ರಾಮನಗರ ತಂಗಲಿ ಕಾಯ ಕಾಯ ಸಮಸ್ಯೆ ಅಸಾ ಅನಿ ಹೆ ಎಲೆಕ್ಷನ್ ಅಬದಲ ತಂಗಲ ಕಾಯ ವಿಚಾರ ಅಸಾ ತಂಕ ವಿಚಾರಿಯ ಸಬ್ ನೈಟ್ ಅಬೌಟ್ ಎಲೆಕ್ಷನ್ ಅಬದಲ ಕಾಯ ವಿಚಾರ ತಂಗಲ ನೌಕರ ಜಿಲ್ಲೆ ಕಾಯ ಕಂತ ಇಜ ಬದಲ ತಂಗ काय डेवलपमेंट जाऊ दे रामनगर भीतर डेवलपमेंट हम काय आहे काय जाऊ दे पाण्याची पाण्याची आमका फर्स्ट म्हणजे पाणी आहे आणि कल्ले समस्या रामनगर आणि काय नाही पाणी आणि इंडस्ट्री तर रिक्षा स्टँड आहे हो यांच्याने बोलतो सांग रिक्षा स्टँड आहे काय आमका हंगा तुमचे नाव काय म्हणजे बाबली जातो ओळखा हां काय रिक्षा स्टँड आहे आमका जाऊ दे इकडे आमका काय बाकीचे काय आमका बोल जोड़ा का विचार बरे काम करता है रामनगर भर तुम्हें तुमचं विचार इलेक्शन बद्दल काय तुम्हाला विचार कोण येतलं काय विचार तीन पार्टी मजबूत अरे यार जोडा भी तो कोण येला बरं असं तुमचा विचार काय असं पुन्हा काय सांगू शकत नाही तिघ पण बरोबर आहे रामनगर भीतर तुमचे काय डेव्हलपमेंट असे जाऊ दे कामं झालीत बरे झाले बरे झाले कोणी केले रिपोर्ट काय असे विचार तुमचे अजून काय विचार ना चालला तरी आमचे काँग्रेसकडे असतं जोडा हळ्याळ कोण येतले असे तुला विचार जोडा हळ्याळ उच्च मंत्र्याचं चर्च करून कोण येला बरे काँग्रेस आमचे तर काँग्रेसान ब्रेक काम केला रामनगर लेन समस्या आहे नीरिन भाव प्रॉब्लेम नीरिन प्रॉब्लेम रिलेशन बघे विचार नेम काँग्रेस बरबहुद हां यार बंद्रे ಒಳ್ಳೆದು ಡೆವಲಪ್ಮೆಂಟ್ ಆಗಬಹುದು ಯಾರು ಬಂದ್ರೆ ಯಾರು ಬಂದ್ರೆ ನೋ ಡೆವಲಪ್ ಮಾಡ್ತಾರೆ ಮಾಡ್ತಾರೆ ಹಾ ಅಷ್ಟೇ ತುಂಚೆ ವಿಚಾರ ಕೋಣ ಯೋ ಶಕ್ತ ಅಷ್ಟೇ ಅಂದಾಜ ಸದ್ಯದ ದೂರ ಬಗಿಲ್ದ್ರೆ ಘಟನೆಗರ ಯೋ ಶಕ್ತ ಹಾ ಮತ್ತೆ ನಿಮಗೆ ಲೋಕಂದ್ರೆ ಬೋಲ್ನ ಹಾ ಕೋಣ ಇತ್ತಲ್ಲ ಸಕ ವಿಚಾರ ಸಗಳೆ 50 50 ಅಂತ ಹಾ ನಾವು ತುಂಚೆ ಕೋಣ ಇಲ್ಲ ಬರೆಯಶ ತುಮ್ಕಾ रामनगर भीतर कोण येईल असे डेव्हलपमेंट जातले काय असे तुमचा विचार रामनगर भीतर कसली समस्या तुम्हाला मेन पाण्याची असते बीजेपी जोडा हळ्याळ कोण येऊ असे तुमचे विचार तुझ्याकडे होत आहे रामनगर भीतर काय तुमचे डेव्हलपमेंट जाऊ असे कसली समस्या आहे रामनगर भीतर रामनगर समस्या पाण्याची रस्तेच आणि कसले मेन पाण्याचेच मेन पाणीच हे फोटो आहे तुम्हाला काय विचार कोण येतलं असं काय
आयले गेले फक्त आश्वासन देऊन जाऊ चलते दुसरं काय होतं ना घे ना कोणाला असे बरे असे हे फोटो सगळे तेच असतात कोण आले बरे आणि कोणाक वाईट म्हणतले बाकी काय ना समस्या पाण्याचीच असा पाणी समस्या सारखे पेक आता 40 वर्ष असे सांगला होते पाणी देता हे आणता चपळीचे पाणी आणता सुप्याचे पाणी आणता ते काय उचल नाही ते पाणी एवढे कोटी मंजूर झाला तेवढे कोटी मंजूर झाला तोंडांना फक्त हे करतो आश्वासन देऊ तोंड कष्ट इथे इल्ली यावू व्यवस्था इल्ल ಹಾಗೆ ಏನಾಗಬೇಕು ಡೆವಲಪ್ಮೆಂಟ್ ಏನಾಗಬೇಕು ತುಂಬಾ ಡೆವಲಪ್ಮೆಂಟ್ ಆಗಬೇಕು ಏನು ಸಮಸ್ಯೆ ಏನೇನು ಸಮಸ್ಯೆ ಇದೆ ನೀರಿನ ಸಮಸ್ಯೆ ಇದೆ ಅವ ಮೆಹರ್ಬಾನ್ ದೇಶ್ ಪೈಕು ಇವತ್ತು ಲೋಕಲ್ ಇಲೆಕ್ಷನ್ ಬದಲ ಕಾ ವಿಚಾರ ತುಂಬಲ್ಲ ಆತ ತಿನಿತ್ಲಿ ಆತ ಹೇ ಅಸ ರೇ ಫೈಟ್ ತಿನಿತ್ಲಿ ಫೈಟ್ ಅಸ ಕಾಯ್ ಜಾಸ್ತ ಮಾರ್ಜಿನ್ ಅನ್ನು ಯೋಚೆ ನಾ ಆತ ಕಮಿ ಕಮಿ 1000 1500 ಮಾರ್ಜಿನ್ ಅನ್ನು ಕೊಂತರು ಏಕ್ಟು ಐತಲ್ಲ ತಿಗಾದ್ ಬಿ ಸೊ ವೀಕ್ ಕೊನ್ ಬಿ ನಾ ಆತ ತಿಗಾಗಿ ಫೈಟ್ ಅಸ ಹಾ ತಿನಿ ಕ್ಯಾಂಡಿಡೇಟ್ ವೀಕ್ ನಾ ಆತ ತಿನಿ ಫೈಟ್ ಅಸ काय तिनी आता कॅन्डिडेट आता काय असं कोण आहे लक आता भोच येतो म्हणून काय सांगू घेईना आता आता लकीली आता कोण येतो आता त्याच्यावरती डिपेंड काय 500,000 मार्जिनात कोणतरी येतो इथलंच कळे नाही तिघांचे बी हे असं स्कोप असा इथे एरियात एक स्कोप असा काय आता त्यांना घोटणे करायला लागून सगळे आता काय येतले डायव्हर्ट जातले थोडे थोडे देशपांडेचे वोट जातले थोडे सुनील हेगडेचे वोट जातले ते का त्याचेच वोट म्हणून ना असे आता त्याचा जे असलेले आरवी देशपांडे जे मायनॉरिटी वोट असलेले ते आता घोटणेकर डायव्हर्ट जातले आणि मराठा वोट जे आता बी जे पी जे असलेले ते वोटा ती आता घोटणेकर आता त्याला लागून ती डायव्हर्ट जातली ते साडा वोट हां असले असे लागून काय असले आता आता फाईट म्हणजे एकदम मॅक्झिमम फाईट आणि तो बी असो आता घोटणेकर बी का वीक कॅन्डिडेट ना तो बी 40 इयर्स राजकारण केले असा कळलं का असे लागून आता सगळे आता एकच होत म्हणू का सांगू ना मी खायचो कार्यकर्ता नाही खायचं पार्टीचं असं एक प्रजा म्हणून सांगलं होतं का मी आता सुपा तालुक्याचं मी एक नागरिक म्हणून सांगता याच्यात काय आमची आता सांगू घे ना आता कोण बी आले आमचं सुपा तालुक्याक जरा त्यांनी ते हे देऊ जाय काय जरा किंमत देऊ जाय आता कळाला एकच कडे ते हळ्याळ हळ्याळ दांडीली घेऊन बसतात ते कळे नाही तुमच्या रामनगर भीतर कसली समस्या रामनगर भीतर कसली समस्या म्हणजे काय आता काळी नदीसून उचलून आपण इकडे घातले काळी नदीसून उचलून इकडे घातले काळी नदीचे पाणी सगळे कर्नाटका दिवलाला मग आम्ही काय खावचे इकडे कळे तुका आमका उचलून आता नदीसून उचलून आमका इकडे घातले नदीत असलेले आणि आम्ही ते आम्ही हकदार पहिले रामनगरवाले काळी नदीचे हकदार आम्ही रामनगरवाले कळे उद्यासून आमका उचलून इकडे घातले आता 40 वर्ष झाली ते आता आम्ही हकदार आमका आम्ही इकडे आमका तुम्ही इकडेचे पाणी तिकडेचे देता इकडे अरे काळी नदीचे पाणी द्या की तुम्ही आता हे कळसा बंडोळाचे पाणी तुम्ही 200-200 किलोमीटर घेऊन जाता मग इकडे 30 किलोमीटर आमचे हे पाणी आमका देऊ घे ना तसे कोण मी मनात घेतल्या होता आहे तसे मनात घेतल्या काळी नदीचेच पाणी आमका रामनगर घेता कळे तसे आता कळसा बंडोळा इकडे तिकडेचे पाणी हे 200-300 किलोमीटर घेऊन जातात काही नाही हे मग आमका काळे आमच्या नदीचे पाणी आमका द्या की पहिला हकदार आम्ही असा नाही तुम्ही आळणावरा घेऊन गेले धैका हळ्याळा घेऊन गेले ते घेऊन गेले हे घेऊन गेले अरे आमचे पाणी आमका देऊ काय केला तुमचा हां काही नाही त्याका लागून आमची एवढीच इच्छा असा जो बी येता आमका इकडे तिकडेचे पाणी नका ते जे ते आम्ही ते जे ह्याचे पाळवाचे देता ह्याचे देता जे आमचे काळी नदीचे पाणी आमका इकडे द्या आळणावरा खेचून तुम्ही आळणावरा घेऊन गेला आता 40-50 किलोमीटर एका दूर असा आहे हां निरावरी तुम्ही शेतांकी द्या गावात द्या आमका पाणी अंकल निम हेसर ನನ್ನ ಹೆಸರು ಮಲ್ಲಾರ್ ರಾಣಿ ಇಲ್ಲಿ ರಾಮನಗರದಲ್ಲಿ ಏನು ಡೆವಲಪ್ಮೆಂಟ್ ಆಗಬೇಕು ಡೆವಲಪ್ಮೆಂಟ್ ಆಗಬೇಕು ಆಗಿದೆ ಅನ್ನೋದ್ರ ಬಗ್ಗೆ ಈಗ ಹೇಳಬೇಕಂತಂದ್ರೆ ರಾಮನಗರ ಇದು ಒಂದು ಪುನರ್ವಸತಿ ಕೇಂದ್ರ ಹಾಂ ಇದರ ಯೋಜನೆ ಪ್ರಾರಂಭ ಆಗಿದ್ದು 1972ರಲ್ಲಿ ಹಾಂ ಪುನರ್ನೆಲೆಗೊಂಡದ್ದು 1981ರಲ್ಲಿ ಹಾಂ ಅದರ ನಂತರ ಇದು ರಾಮನಗರ ಪುನರ್ನೆಲೆಗೊಂಡಿದ್ದು 1981ರಲ್ಲಿ ಇದು ಖಾನಾಪುರ ವಿಧಾನಸಭಾ ಕ್ಷೇತ್ರಕ್ಕಿತ್ತು 2008ರಲ್ಲಿ ರಾಮನಗರ ಹಳಿಯಾಳ ಕ್ಷೇತ್ರಕ್ಕೆ ಜೋಡಾ ಜೊತೆಗೆ ಹಳಿಯಾಳ ಕ್ಷೇತ್ರಕ್ಕೆ ಸೇರ್ತು 2008ರಲ್ಲಿ ದೇಶಪಾಂಡೆಯವರು ಸೋತಿದ್ದರೂ ಕೂಡ ಅವರು ಕೆಲವೊಂದು ಮನೆಗಳ 1,000 ಮನೆಗಳನ್ನು ತನ್ನ ಸಾಮರ್ಥ್ಯದಲ್ಲಿ ತಂದರು ಆ ಮನೆಗಳ ಹಂಚಿದ್ರು ಆ ವೇಳೆಗೆ ಇವರು ವಿರೋಧಿಗಳು ಅದು ಸುಳ್ಳು ಸುಳ್ಳು ಅಂದರೂ ಕೂಡ ಅದು ಸುಳ್ಳು ಆಗಲಿಲ್ಲ ಜನ ಮನೆ ಕಟ್ಕೊಂಡ್ರು ಅವರು ಶಾಸಕರಲ್ಲದಿದ್ದಾಗೂ ಕೂಡ ಅವರು ರಾಮನಗರದಲ್ಲಿ ಗಮನ ಇತ್ತು
2013 ನಂತರ ನಿಜವಾದ ಅಭಿವೃದ್ಧಿಯ ಪರ್ವ ಪ್ರಾರಂಭವಾಯಿತು ರಾಮನಗರದಲ್ಲಿ. ಅದನ್ನು ಅಲ್ಲಿಂದ ರಾಮನಗರವನ್ನು ಅವರು ಹಂತ ಹಂತವಾಗಿ ಬೆಳೆಸ್ತಾ ಬಂದರು. ಜನರಿಗೆ ಅಂಗವಿಕಲರಿಗೆ ಇದು ವಾಹನಗಳ ಟೂ ವೀಲರ್ ವಾಹನ ಕೊಟ್ಟರು. ಅದರ ನಂತರ ದವಾಖಾನೆ ಕಟ್ಟಡ ಸ್ಥಿತಿಲಾವಸ್ಥೆಗೆ ಇದ್ದದ್ದನ್ನು ಕಟ್ಟಿಕೊಟ್ಟರು. ಮತ್ತೆ ರಸ್ತೆಗಳನ್ನು ಮಾಡಿದರು. ಕಮ್ಮಿ ಕಮ್ಮಿ ಈಗ 70% ರಸ್ತೆಗಳಾಗಿದ್ದಾವೆ ರಾಮನಗರದಲ್ಲಿ. ಈಗ ಇರೋದಂತಂದರೆ ಕುಡಿಯುವ ನೀರಿನ ಸಮಸ್ಯೆ. ಈ ಸಮಸ್ಯೆಗೆ ಭಾಳ ವರ್ಷದಿಂದ ಪ್ರಯತ್ನ ನಡೆತಿತ್ತು. ಜನರು ಜೈಲಿಗೂ ಕೂಡ ಹೋದರು. ಆದರೂ ಆ ಸಮಸ್ಯೆ ಅಲ್ಲೇ ಇದ್ದಿತ್ತು. 2013 ನಂತರ ಎರಡನೇ ಅವಧಿಯಲ್ಲಿ ದೇಶಪಾಂಡೆಯವರು ಇದರ ಬಗ್ಗೆ ಭಾಳ ಪ್ರಯತ್ನ ಮಾಡಿದರು. ಕಳೆದ 3 ವರ್ಷದಿಂದ ಈ 28 ಕೋಟಿ ಯೋಜನೆಯ ನೀರು ಕುಡಿಯುವ ಯೋಜನೆ ಚಾಪಾಳಿ ಅಲ್ಲ, ಅದು ಇಳಿಯ ದಾಬೆಯಿಂದ ಅಂದರೆ ವಜ್ರ ಫಾಲ್ಸ್ದಿಂದ ರಾಮನಗರಕ್ಕೆ ಬರುವಂಥ ನೀರನ್ನು 28 ಕೋಟಿ ಯೋಜನೆಯೊಳಗೆ ಅದನ್ನು ತಾಂತ್ರಿಕ ಹಾಗೂ ಇತರೆ ಅನುಮತಿ ಸಿಕ್ಕಿದೆ. ಹಾಂ, ಟೆಂಡರಷ್ಟೇ ಆಗುವಂಥದ್ದಿದ್ದು ಅನುಮತಿ ಸರ್ಕಾರದಿಂದ ಸಿಕ್ಕಿದ್ದಿದೆ. ಅದು ಪತ್ರ ಕೂಡ ಇದೆ, ಗ್ರಾಮ ಪಂಚಾಯತಿಲಿ ಅಂಟಿಸ್ ಕೂಡ ಅಲ್ಲಾಗಿದೆ ಅದು. ಆ ಮಾಹಿತಿಯನ್ನು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲಿ ಬಲಿಗೆ ಬಂತು. 24x7 ಯೋಜನೆಯೊಳಗೆ ನೀರು ಖಾಯಂ ಸಿಗುವಂಥದ್ದು ಆಗ್ತದೆ. ಒಂದು ಯೋಜನೆ ಆಯಿತು. ಎರಡನೇದು ರಸ್ತೆ ಎಲ್ಲ ಸರ್ವಸಾಧಾರಣ 70% ರಸ್ತೆಗಳಾಗಿದ್ದಾವೆ. ದೇಶಪಾಂಡೆಯವರು ರಾಮನಗರದಲ್ಲಿ ಕೋವಿಡ್ ಕಾಲಕ್ಕೆ ಕಿಟ್ಗಳನ್ನು ಹಂಚಿದ್ದಾರೆ. ಅದರ ನಂತರ ದೇಶಪಾಂಡೆಯವರು ಕೋವಿಡ್ನಲ್ಲಿ ಸತ್ತಂಥ ಕೋವಿಡ್ನಿಂದ ಮೃತಪಟ್ಟವರಿಗೆ 17 ಜನರಿಗೆ ತನ್ನ ಕೈಲಾದಷ್ಟದನ್ನು 5000 ರೂಪಾಯಿ ಕೊಟ್ಟಿದ್ದಾರೆ. ಅದರ ನಂತರ ರಾಮನಗರದಲ್ಲಿ ಒಂದು ಗಲಾಟೆ ಆಯಿತು, ಕ್ವಾರಿ ಗಲಾಟೆ. ಈ ಕ್ವಾರಿ ಗಲಾಟೆಯಲ್ಲಿ ಯಾವರೂ ಭಾಗವಹಿಸಲಿಲ್ಲ. ಯಾವ ಧುರೀಣರು ಈಗ ಪ್ರತಿಸ್ಪರ್ಧೀಯ ನಿಂತಿದ್ದಾರೆ ಸಾಹೇಬರ ಜೊತೆಗೆ, ಜೆ ಡಿ ಎಸ್ ಆಗಲಿ ಬಿ ಜೆ ಪಿಯವರಾಗಲಿ ಚಿತ್ಕಾರ ಶಬ್ದ ಎತ್ತಲಿಲ್ಲ. ಆದರೆ ದೇಶಪಾಂಡೆಯವರು ಅದನ್ನು ಪ್ರತಿ ಮನೆ ಮನೆಗೆ ಈ ಕ್ವಾರಿಯಿಂದ ಆದಂಥ ಸ್ಫೋಟದಿಂದ ಮನೆಗಳ ಜಖಮಾದು ಬಿರುಕು ಬಿಟ್ಟು ಅದನ್ನೆಲ್ಲ ಪರಿಶೀಲಿಸಿ ನೋಡಿ ಪ್ರತಿ ಒಂದು ಮನೆಗೆ ಸುಮಾರು 250 ವಾರ್ಡ್ ನಂಬರ್ 3 ಮತ್ತು 4 250 ಮನೆಗಳಿಗೆ ತನ್ನ ಸ್ವಂತ ಕಿಸೆಯಿಂದ 5000 ರೂಪಾಯಿ ಪರಿಹಾರಗಳನ್ನು ನೀಡಿದ್ದಾರೆ. ಇದಕ್ಕೆ ಸರ್ಕಾರವು ಕೂಡ ಸ್ಪಂದಿಸಲಿಲ್ಲ, ಯಾವ ಅಭ್ಯರ್ಥಿನೂ ಸ್ಪಂದಿಸಲಿಲ್ಲ. ಇನ್ನೂ ಆ ಸಮಸ್ಯೆ ಜೀವಂತ ಇದೆ. ಮತ್ತೆ ರಾಮನಗರಲ್ಲಿ ಏನು ಡೆವಲಪ್ ಆಗಬೇಕು? ಈಗ ಒಂದು ಯಾವುದಾದ್ರು ಒಂದು ಫ್ಯಾಕ್ಟ್ರಿ ಆಗಬೇಕು. ಆ ಫ್ಯಾಕ್ಟ್ರಿ ಆಗಬೇಕಾದ್ರೆ ಪೂರಕ ವ್ಯವಸ್ಥೆ ಬೇಕಲ್ಲ. ಹಾಂ, ಅವರೇನೋ ಆಟಿಕೆ ಸಾಮಾನು ತಯಾರು ಮಾಡುವಂಥ ಒಂದು ಇದಂಥ ಫ್ಯಾಕ್ಟ್ರಿ ತರ್ತೇನೆ, ಜಾಗ ಕೊಡಿ ಅಂತ ಕೇಳಿದರು ಜನರಿಗೆ. ನಮ್ಮ ಜನ ಜಾಗನೂ ಕೊಡಲಿಕ್ಕೆ ತಯಾರಿಲ್ಲ, ಕೊಡಲಿಕ್ಕೆ ಹೋದ್ರೆ ಭಯಂಕರ ರೇಟ್ಗಳನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಆ ಫ್ಯಾಕ್ಟ್ರಿ ತರಲಿಕ್ಕೆ ದಿಸ್ಕೊಂಡಿವರಿಂದ ಆಗಿಲ್ಲ. ಅದು ನಮ್ಮ ಪರಿಸರ ಪೂರಕ ಫ್ಯಾಕ್ಟ್ರಿ ಇತ್ತು. ಕಮ್ಮಿ ಕಮ್ಮಿ 1000 ಜನರಿಗೆ ಉದ್ಯೋಗಾವಕಾಶ ದೊರೆಯುವಂಥದ್ದಿದ್ದು ಅದರ ಬಗ್ಗೆ ಕೆಲವರು ಏನೇನೋ ಟೀಕೆ ಹಾಕಿದರು. ಆ ಟೀಕೆ ಎಲ್ಲರೂ ಮಾಡ್ತಾರೆ, ಅದ್ರ ಬಗ್ಗೆ ಟೀಕೆ ಬಗ್ಗೆ ಏನಿಲ್ಲ. ಆ ಟೀಕೆಗಳನ್ನು ಸ್ವಾಗತಿಸಬೇಕು. ಆದರೆ ಪರಿಸ್ಥಿತಿ ಹೀಗಿದೆ, ವಾಸ್ತವ ಪರಿಸ್ಥಿತಿ ಅರಿತು ಮಾತಾಡಬೇಕು. ಯಾರಾದರೂ ಟೀಕೆಗಳನ್ನು ವಾಸ್ತವ ಪರಿಸ್ಥಿತಿ ನೋಡಿ ಟೀಕೆಗಳನ್ನು ಮಾಡಬೇಕು. ಈಗ ರಾಮನಗರದಲ್ಲಿ ಸರ್ವಸಾಧಾರಣ ಕೆಲಸಗಾರರು ಅಂತಂದರೆ ದೇಶಪಾಂಡೆಯವರು. ಹೀಗಾಗಿ ದೇಶಪಾಂಡೆಯವರಿಗೆ ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯನ್ನಿಟ್ಟು ಜನ ಓಟ್ ಕೊಡಬೇಕು. ಬಹುಶಃ ದೇಶಪಾಂಡೆಯವರೇ ನಮ್ಮಲ್ಲಿ ಹೆಚ್ಚಿಗೆ ಲೀಡ್ ತಗೋತಾರೆ ಅನ್ನೋದು ನನಗೆ ಭರವಸೆ ಇದೆ. ಹೊಸ ಅಪ್ಡೇಟ್ಗಾಗಿ ನನ್ನ ರಾಣಿಬಾತ್ ರೈಮಾತ ನ್ಯೂಸ್ ಚಾನಲ್ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡಿ.